ಇಡೀ ದೇಶದಲ್ಲಿ ಕಾಮನ ದಹನ ಹಿಂದೂ ಸಂಪ್ರದಾಯದಲ್ಲಿ ಹೋಳಿ ಆಚರಣೆಯಾಗಿ ನಡೆದು ಬಂದಿದೆ. ನಾಡಿನ ಬಹುತೇಕ ಎಲ್ಲಾ ತಾಲೂಕು ಮತ್ತು ಊರುಗಳಲ್ಲಿ ಇದು ಯುವಕರು ಆಚರಿಸುವಂತಹ ಹಬ್ಬವಾಗಿದೆ. ಆದರೆ ಮಾಗಡಿ ಒಂದು ಪುಟ್ಟದಾದ ಕಾಮಣ್ಣನ ಗೂಡು ಬೀದಿಯಲ್ಲಿ ಸುಮಾರು 500 ವರ್ಷಗಳ ಹಿಂದಿನಿಂದ ಆಚರಿಸ್ತಾ ಬಂದಿರುವ ಆಚರಣೆ ಕುರಿತಾಗಿ ಒಂದು ಪುಟ್ಟದಾಗಿ ವಿವರಗಳನ್ನು ಇಲ್ಲಿ ಕೊಡಮಾಡಲಾಗ್ತಾ ಇದೆ. ಕಾಮನ ದಹನ ಪೌರಾಣಿಕ ಹಿನ್ನೆಲೆಯ ಆಚರಣೆ ಬಗ್ಗೆ ವಿಶೇಷವಾಗಿ ಕಂಡ ಪರಶುರವರು ವಿವರಣೆ ನೀಡಿದ್ದಾರೆ. ಪ್ರಭು ಕೆಂಪೇಗೌಡರ ಕಾಲದಿಂದಲೂ ನಡೆದು ಬಂದಂತಹ ಹೋಳಿ ಹಬ್ಬದ ಆಚರಣೆ ಇವತ್ತಿನವರೆಗೂ ನಡೆದು ಬಂದಿದೆ. ಆದರೆ ಈಗಿನ ತಲೆಮಾರಿನವರಿಗೆ ಸುಮಾರು 200 ವರ್ಷಗಳಿಂದ ಇದು ಆಚರಣೆಯಲ್ಲಿದೆ ಎನ್ನುತ್ತಾರೆ. ಆಗ ಮಾಗಡಿ ಪಟ್ಟಣ ಬೆಳೆದಿರಲಿಲ್ಲ. ಕಲ್ಯಾಗೇಟ್ನಿಂದ ರಾಮ ಮಂದಿರ ಸರ್ಕಲ್ ಮುಖ್ಯ ರಸ್ತೆ, ಅದೇ ಅಂದಿಗೆ ಮುಖ್ಯ ರಸ್ತೆ, ಇದಕ್ಕೆ ಅಂಟಿಕೊಂಡಂತೆ ಕಾಮಣ್ಣನ ಪುಟ್ಟ ಗುಡಿ ಇದೆ. ಇದು ಬಹು ವರ್ಷಗಳ ಹಿಂದೆ ಇದೆ. ಈಗ ಅದು ನವೀಕರಣಗೊಂಡಿದೆ. ನಿಜಗುಣರವರ ತಂದೆ ದಿವಂಗತರು ಇದರ ಮೇಲ್ವಿಚಾರಣೆ ಮಾಡ್ತಾ ಇದ್ರು. ಅವರ ಕುಟುಂಬದ ಸದಸ್ಯರು ಸಕ್ರಿಯವಾಗಿ ಅದನ್ನು ನಿರ್ವಹಿಸಿಕೊಂಡು ಬಂದಿದ್ದಾರೆ. ಕಲಾವಿದ ರಾಜವರ್ಮರ ಅನಿಸಿಕೆ, ಇವರಿಗೂ ಸುಮಾರು 45 ವರ್ಷಗಳ ಪ್ರಾಯ. ಕಲಾವಿದರು ಗೋಡೆ ಬರಹ, ಸೈನ್ ಬೋರ್ಡ್, ಸ್ಟಿಕ್ಕರ್ ಕಟಿಂಗ್, ಗೊಂಬೆ ವಿನ್ಯಾಸ, ಚಿತ್ರಕಲೆಯ ಮೂಲಕ ತಾಲೂಕಿನಲ್ಲಿ ಹೆಸರು ಮಾಡಿದ್ದಾರೆ. ಹಾಗೂ ಕಾರ್ಯಕ್ರಮದ ರೂವಾರಿಯೂ ಕೂಡ ಇವರೇ ಆಗಿರ್ತಾರೆ. ಅವರು ಹೇಳುವ ರೀತಿ ಹೀಗಿದೆ: ಶಿವರಾತ್ರಿ ಅಮಾವಾಸ್ಯೆ ಬಂತಂದ್ರೆ ಜೋಗಪ್ಪನ ವ್ಯಾಯಾಮ ಶಾಲೆಯ ಯುವಕರು 15 ದಿನಕ್ಕೆ ಬರುವ ಹೋಳಿ ಹುಣ್ಣಿಮೆಗೆ ಕಾಮನ ದಹನ ಮಾಡಲು ಕಾಮಣ್ಣನ ಗುಡಿಯ ಮುಂದೆ ಚಟುವಟಿಕೆ ಪ್ರಾರಂಭಿಸುತ್ತೇವೆ. ಸಂಪ್ರದಾಯದಂತೆ ಕಾಮಣ್ಣನ ಗುಡಿಯ ಮುಂದೆ ಉದ್ದನೆಯ ಕತ್ತಾಳೆ ಗಿಡವನ್ನು ನೆಡ್ತೇವೆ. ಅದು ಹೋಳಿ ಮತ್ತು ಕಾಮನ ಹಬ್ಬ ಮುಂದಿದೆ ಎಂಬುದರ ಸಂಕೇತವಾಗಿತ್ತು. ಅದನ್ನು ನೋಡಿ ಬಣ್ಣ ಹೋಳಿ ಆಡುವುದನ್ನು ಗುರುತಿಸ್ತಾರೆ. ವರ್ಷದ ಕೊನೆಯ ಹೋಳಿ ಕಾಮನ ದಹನ. ಕತ್ತಾಳೆ ಕಡ್ಡಿ ನೆಡುವ ಪದ್ಧತಿ ಮಾಗಡಿ ಕಾಮಣ್ಣನ ಗುಡಿಯ ಮುಂದೆ ಮಾತ್ರ ನೋಡಿದ್ವೆ. ಹಿಂದೂ ಸಂಪ್ರದಾಯ ಒಂದು ಹಳೆಯದಾದರೂ ಕೂಡ ಹೊಸ ಮಜಲಿನ ವಿನೂತನ ಹಬ್ಬದ ಆಚರಣೆ ಇದು. ಯುವಕರು ಆಂಜನೇಯನ ವಿಗ್ರಹವನ್ನು ಇಟ್ಟು ಪೂಜಿಸುವ ಪೈಲ್ವಾನರು ತಮ್ಮ ಶ್ರಮದ ಕಾಮನ ದಹಿಸಿ ತಪೋಗುಣವನ್ನು ವೃದ್ಧಿಸಿಕೊಳ್ಳುವಲ್ಲಿ ಯುವಕರು ಹೋಳಿ ಬಣ್ಣ ಹಚ್ಚುವ ಕಾಮನ ಹಬ್ಬ ಆತಂಕವಿಲ್ಲದೆ ಇತರರಿಗೆ ತೊಂದರೆ ಆಗದಂತೆ ಮಾಗಡಿ ಪೊಲೀಸರು ಎಚ್ಚರ ವಹಿಸಿ ಅನುಮತಿ ನೀಡ್ತಾ ಇರುವುದು ಶ್ಲಾಘನೀಯವಾಗಿದೆ. ನಮ್ಮ ಸುದ್ದಿ ವಾಹಿನಿ ವತಿಯಿಂದ ಕಾಮನ ಹಬ್ಬದ ಶುಭಾಶಯಗಳು. ಹ್ಯಾಪಿ ಹೋಳಿ. ನಮಸ್ಕಾರ. 27 ಪ್ರಥಮ ಬಾರಿಗೆ ಕಾಮಣ್ಣನ ಕತ್ತಾಳೆ ಮರದ ಕಡೆಗೆ ಬಂದಿದ್ದೀವಿ. ಎಲ್ಲರೂ ತುಂಬ ಕಷ್ಟ ಇದು. ಎಲ್ಲೋ ಬೆಟ್ಟ ಗುಡ್ಡದ ಮೇಲೆ ಬೆಳೆದೈತೆ. ಕಷ್ಟ ಹೊಡಿತಾ ಇದ್ದಾರೆ. ಕಾಮಣ್ಣ ಎಲ್ಲ ಜನಕ್ಕೆ ಒಳ್ಳೇದು ಮಾಡಲಿ, ಆಯ್ತು ಸರ್, ಕಾಪಾಡಲಿ ದಯವಿಟ್ಟು.